ಹಾಯ್ ಫ್ರೆಂಡ್ಸ್, ಬನ್ನಿ ನನ್ನ ಜೊತೆ. ನಾನು ಎಲ್ಗೋ ಕರ್ಕೊಂಡು ಹೋಗ್ತೀನಿ. ಈ ನಮ್ಮ ಅಕ್ಕನೂ ಬರಲಿ, ಅವಳೇ ಡ್ರೈವ್ ಮಾಡ್ಕೊಂಡು ಹೋಗ್ಬೇಕು. ನನಗೇನು ಗಾಡಿ ಓಡ್ಸಕ್ಕೆ ಬರುತ್ತೆ, ಓಡ್ಸಕ್ಕೆ ಬಂದರೂ ನಾನು ಲೈಸೆನ್ಸೇ ಕೊಡೋದಿಲ್ಲ. ಅಮ್ಮ ಬೇಗ ಬಾನ್ರಮ್ಮ, ಹೋಗೋಣ, ಬೇಗ ಬೇಗ ತೆಗಿ. ಹಾಂ ಬನ್ನಿ ಹೋಗೋಣ. ನಾನು ಎಲ್ಲಿಗೆ ಹೋಗ್ತೀವಿ ಅಂತ ಫಸ್ಟು ಕಾರಲ್ಲಿ ಬಂದು ಕೂತ್ಕೊಂಡ್ಮೇಲೆ ತೋರಿಸ್ತೀನಿ, ಆಯಿತಾ? ಹಾಂ ಬನ್ನಿ, ಈಗ ಹೇಳ್ತೀನಿ. ನಾವು ಎಲ್ಲಿಗೆ ಹೋಗ್ತಾಯಿದ್ದೀವಿ ಗೊತ್ತಾ? ನಾವು ಇವತ್ತು ಮನೆಗೆ ಬೇಕಾಗಿರೋಕ್ಕೆ ಎಲ್ಲ ತರಕಾರಿ ತರಕ್ಕೆ ಹೋಗ್ತಾಯಿದ್ದೀವಿ. ನನಗೂ ತರಕಾರಿ ಬೇಕಲ್ವಾ, ನಾನು ಡಯಟಲ್ಲಿದ್ದೀನಿ. ನೋಡಿ, ಸಂತೆಗೆ ಹಂಗೋ ಹಿಂಗೋ ಬಂದ್ವಿ. ಎಷ್ಟೊಂದು ಜನ ಇದ್ದಾರೆ. ಈ ಜಂಗಲ್ ಮಧ್ಯೆ ಹೋಗಿ ತರಕಾರಿ ತರೋ ಅಷ್ಟೊತ್ತಿಗೆ ಸುಸ್ತಾಗಿ ಹೋಗುತ್ತೆ. ಹಂಗೋ ಹಿಂಗೋ ಮಾಡಿ ತೊಗೊಂಡು ಬಂದು ಎಲ್ಲ ಗಾಡಿ ಡಿಕ್ಕಿಗೆ ಹಾಕಿ ಕೂತಿದ್ದೀವಿ. ಮನೆಗೆ ಬಂದು ಈಗ ಬನ್ನಿ, ಮನೆಗೆ ಬಂದಾಯಿತು, ಹೋಗೋಣ, ತೋರಿಸ್ತೀನಿ ಮನೆಗೆ ಹೋದ್ಮೇಲೆ ಏನೇನು ತಂದಿದ್ದೀವಿ ಅಂತ. ನೋಡಿ, ಪೈನಾಪಲ್ಲು, ಸ್ವೀಟ್ ಪೊಟ್ಯಾಟೊ, ಕ್ಯಾರೆಟು, ಬೀನ್ಸು ಎಲ್ಲ ತರಕಾರಿ ತಂದಿದ್ದೀವಿ. ಈ ವಾರ ಎಲ್ಲ ಇದೇ ತಿನ್ನೋದು. ಆಯಿತು, ನೆಕ್ಸ್ಟ್ ವೀಕ್ ಮತ್ತೆ ಶಾಪಿಂಗ್ ಹೋದಾಗ ಸಿಗ್ತೀನಿ, ಆಯಿತಾ? ನಾನು ಫಸ್ಟು ಚೆಕ್ ಮಾಡಬೇಕು. ಬಾಯ್.